ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮೂರಲ್ಲಿ ಮೀನು ಹಿಡಿಯೋಕ್ಕೆ ಬಂದಿದ್ದೀವಿ. ಬನ್ನಿ ನೋಡೋಣ ಮೀನು ಎಷ್ಟು ಸಿಗುತ್ತೆ. ನಮ್ಮೂರಲ್ಲಿ ಮೀನು ಹಿಡಿಯೋಕ್ಕೆ ಚೆಂದ, ಯಾಕಂದರೆ ಮೀನು ಚೆನ್ನಾಗಿ ಸಿಗುತ್ತೆ. ನೋಡೋಣ, ಸುಮಾರು ದಿನ ಆಯಿತು ಬಂದಿದ್ದೀವಿ. ಇವತ್ತು ಮೀನು ಹಿಡಿಯೋಕ್ಕೆ ಊರಿಗೆ ಬಂದಿದ್ದೀವಲ್ಲ, ಅದಕ್ಕೆ ಮೀನು ಹಿಡಿಯೋಕ್ಕೆ ಬಂದಿದ್ದೀವಿ. ಬನ್ನಿ. ಕುಳಿ ಇದ್ದದಾರೆ ನೋಡ್ಕೊಬರೋ ಕುಳಿನ. ಅಲ್ಲಿ ಇರೋದು ಗುಡ್ಡ ಒಳಗೆಲ್ಲ ಕಡೆ ಇಲ್ಲೊಂದು ಇತ್ತಲ್ದ, ಅದು ಅಷ್ಟು ಮೀನುಗಳಿಲ್ಲ ಅಲ್ಲಿ. ಎಲ್ಲ ಕೊಕ್ಕರಕ್ಕೆ ತಿನ್ಕೊಬಿಟ್ಟವ. ನೀರು ಫುಲ್ ಬತ್ತೋಗಿದ್ದ. ಆಗಲ್ಲ. ಇದು ಯಾವ ಊರು ಅಂತ ನೋಡ್ತಾ ಇದ್ದೀರಾ? ಇದು ನಮ್ಮೂರು ಮಾಲಂಗಿ. ಅಲ್ಲ ತಡಿ ಮಾಲಂಗಿ. ಇದ್ರದ್ದೊಂದು ಫೇಮಸ್ ಸಾಂಗ್ ಇದೆ. ಯಾವ ಸಾಂಗ್ ಅಂತ ಗೊತ್ತಾ ನಿಮಗೆ? ನೋಡಿ ನಾನು ಹೇಳ್ತೀನಿ. ನಾ ಕಣ್ಣು ಬಿಟ್ಟಾಗ ತಲಕಾಡು ಮರುಳಾಯಿತು, ಮಾಲಂಗಿ ಮಡುವಾಯಿತು, ಲೆಲ್ಲಿ ಏನಾಯಿತು. ಇದೇ ಫ್ರೆಂಡ್ಸ್ ಆ ಸಾಂಗು. ಇದೇ ನಮ್ಮೂರು ಮಾಲಂಗಿ, ತಡಿ ಮಾಲಂಗಿ. ಟಿ ನರಸೀಪುರದಿಂದ ಬರೋದು ಇದು. ಅಲ್ಲೇ ತ್ರಿವೇಣಿ ಸಂಗಮ ಆಗೋದು. ಕಾವೇರಿ, ಕಪಿಲ, ಸ್ಫಟಿಕ 3 ನದಿ ಸೇರೋದು. ಅಲ್ಲೇ ತ್ರಿವೇಣಿ ಸಂಗಮ ಆಗಿ ಸೇರಿ ಬರೋದು ನರಸೀಪುರದಿಂದ. ಮಸ್ಲ ಇದ್ದದ ಈಗ ಒಂದು ಮಸ್ಲ ಹೊಡೆದಾಕಿದ್ರ ಕಡವಾಗ ಏಟ್ ಹಾಕಿದ್ ಕಣ ರೀ. ಅದು ಸತ್ತೋದ್ರು ಏಟ್ ಹಾಕಿದ್ರು ವ್ಯತ್ಯಾಸ ಗೊತ್ತಾಗಲ್ವಾ? ಹಿಂಗೇನು ಗೊತ್ತು? ಏಟ್ ಬಗ್ಗೆ ಗೊತ್ತಾ ನಿಂಗೆ? ಏಟು ಮೇಲೆ ಹಾಕ್ತಾರೆ, ನೋಡ್ಬೇಕು ನೀನು. ಮಾವನಡಿಸ್ತವು ಏಟ್ ಹಾಕಿದಾಗ ಒಂದ್ಸಲ ಮೀನು ಎತ್ತಿದೆ ನೀನು? ಎತ್ತೀವಿ ನಾನು. ಎಲ್ಲಿ? ಬಾಳ್ ಮಾಡಿದ್ದಾವೆ 2 ಸಲ ಹಾಕಾರ. 3 ಸಲ ಹಾಕಾರ. ಇಲ್ಲೇ ಹಾಕೋದು ಬಂದವು. ನಾನು ಅಷ್ಟೊತ್ತ ಮೀನು ಎತ್ತೀವಿ ನಾವು. ಅದೇ ರಘುಣ್ಣವ್ರ ಜೊತೆ ಐತಲ್ಲಿಲ್ಲ ಬೋಟ್ ಮೇಲೆ ಕೊಪ್ಪರ್ ಕಲೆ ಹೋಗಿ ರಘುಣ್ಣವರೆಲ್ಲ ಬಿದ್ಗೆ ಎತ್ತಿರ್ಲಿಲ್ಲ. ಹುಸಿ ಬಿದ್ದಿತ್ತ ಬೋಟ್ ಒಳಗೆ ಒಂದ್ಸಲಿ ಜಿಲೇಬಿನೇ ಏನ ಏಟ್ ಹಾಕ್ಬಾರ್ದು. ಅಂದ್ರೆ ಅದು ಅವ್ರಿಗೆ ಮೀನು ಬೇಕಾದಾಗ ಒಂಥರ ಮೀನು ಬೇಕಾದಾಗ ಅಂತಾರೆ. ಏಟ್ ಹಾಕೋರು ಏನು ಗೊತ್ತಾ? ಎಲ್ಲ ಸೊತೈತವ, ಮರಿ ಗಿರಿ ಎಲ್ಲ ಸೊತೈತವೆ. ನೆಕ್ಸ್ಟ್ ಸತ್ತವ್ರೆ ಅಂತ ಆಗ್ಬಿಟ್ರೆ ನೆಕ್ಸ್ಟ್ ಮೀನು ಸಂತತಿ ಬೇಕು ತಾನೆ. ಅದೊಂದೇ ಜಾಗದಲ್ಲಿ ಕೆಳಗಿರಲ್ಲ, ಮೇಲಿರಲ್ಲ, ಬರ್ತಾ ಇರ್ತಾವಲ್ಲ. ಒಂದೇ ಜಾಗದಲ್ಲಿ ಇರೋದು. ನೀವು ಯಾವ್ದಲ್ಲ, ನಾವು ಇದ್ರ ಮೀನ ತುಂಬ್ತಿದ್ವು ಚೀಲಕ್ಕೆ. ಕ್ಯಾಟ್ಲ ಮೀನ ಕುಮ್ಮಿದವನು ಬಲೆ ಇತ್ತು. ಏನು ಬಲೆ ಗೊತ್ತದು? 7 ಬೆಟ್ಟು. ಈಗಲೂ ಅದ ಅಂತ ಏಜ್ ಜನವ ಎಲ್ಲ ಹಾಳು ಮಾಡ್ಕೊಬಿಡ್ತಾನೆ. ಹಿಂಗೆ ಕಿಟ್ಟಣ ಸುಮಾರು ಚೆನ್ನಾಗಿ ಮುಡಿಕತ್ತಾನೆ. ಯಾಕೋ ಕುಮ್ಮಿ ಜಾಸ್ತಿ ಬಿಡೋದು, ಬಲ ಒಡ್ಡೇಳಲ್ಲ, ಬಲ ಬಿಡ್ತಾನೆ. ಅವ್ನು ಕಿಟ್ಟಣಂತರ ಮಡಿಕೊಳ್ಳಲ್ಲ ಬಲ್ಲನ. ಕೊಮ್ಮೆ ಮಡಿಕತಾನ, ಬಲ ಬಿಟ್ಟು ಮಡಿಕೊಳ್ಳೋದು ಹಾಕಣಲ್ಲಿ. ಅವ್ನು ಗೊತ್ತಿಲ್ಲ ನಮಗೆ ಅವ್ನ ಬುದ್ಧಿ. ಬಲ ಬಿಟ್ಟು ಹಾಂ, ಎಡಕ್ಕೆ ಕೈ ಮುಗಿಯೋಕ್ಕೆ ಬಂದಿರೋದು. ಹಬ್ಬ ನಾಳೆ ಒಂದಿನ ಮುಗಿಸ್ಕೊಂಡೈತಿ. ನಾಳಿದ್ದಿರೋದು ಹಬ್ಬ. ಮೇನ್ ಪಾಯಿಂಟೇ ಬುಧವಾರ. ಸಾಕು, ಒಂದಿನ ಕುಣಿದ್ರೆ ಸಾಕು. ಒಂದಿನ ಎಲ್ಲಿ ಕುಣಿದ್ರಿ? ಅದು ಯಾವಾಗಲೇ ಗೊತ್ತು ಕುಣಿಯೋದು. ನೀವು ಅದು ತಂಪು ತೋತಾರಲ್ಲ, ಕುಣಿದ್ರೆ ಸಾಕು. ಅದು ಅವತ್ತು ಬುಧವಾರ ನೀ ಬೆಳಗ್ಗೆ ಇನ್ನೇನೋ ಬುಧವಾರ ಮುಗಿಸ್ಕೊಂಡು ನೀವೇನು ಕೆಲ್ಸಕ್ಕೆ ಹೋಗೋದು? ಹೋಟ್ಲು ಈ ಫೀಲ್ಡ್ ಬಿಟ್ಮೇಲೆ ಹೋಟ್ಲೆ. ಅಂತ ಒಳ್ಳೆ ಬ್ರ್ಯಾಂಡ್ ಫೋನ್ಗಳು ತಗೊಂಡಿದ್ದಾರೆ. ಏನು ಬ್ರ್ಯಾಂಡ್ ಫೋನ್ ತಗೋತಿ? ಏನು ತಗೊಂಡ್ರೆ ಏನು ಪ್ರಯೋಜನ? ಒಬ್ಬರೇ ತಳಗೆ ಹೆಂಗೆ ಬಿಡ್ತಿದ್ದಾರೆ ಅವ್ರು. ಅದೆಲ್ಲ ಗೊತ್ತು ಕಡೆ ಆಚೆ ಕರ್ಬೋದು. ಅದು ಅಷ್ಟೇ ಉದ್ದ ಅದಕ್ಕೆ. ಅದು 2 kg 2.5 kg ಬಲ. ಆಚೆಗಾರಿಗೆ ಹೊಂಟಾಯ್ತಾ? ಇನ್ನೂ ಆಯ್ತಾ ಗೊಬ್ಬರ. ಆದರೆ ಅಲ್ಲಿ ಗಂಟೆ ಹೋಗಲ್ಲ, ವಾಡ ತಗ್ಲಕತ್ತ ನೋಡಿಗೆ ಒಂಚೂರು ಮುಂದಕ್ಕೆ ಹೋಗ್ಬಿಟ್ಟಿದ್ದೆ ಹೇಳಿ. ಸುಮ್ಮನೆ ಒತ್ತಲೇ ಬತ್ತ ನೋಡಿ. ಆದ್ರೆ ಮೀನು ಆಡ್ತಿರ್ತಾವ. ಇವರಿಲ್ಲ, ಯಾರು ಇಲ್ವಲ್ಲ ಡೈಲಿ ಇವರು. ಇಲ್ಲೂ ಸುಮ್ಮ ಬಂದಿಲ್ಲ. KC ಅಣ್ಣವ್ರು ಯಾರು ಬಂದಿಲ್ಲ. KC ಅಣ್ಣವ್ರಲ್ಲಕ್ಕಲ್ಲ, ಇಲ್ಲಿ ಕಲ್ಲು ಅವು ಮಂಗನವು ಸುಮ್ಮನೆ ಹಂಗೆ ಇರ್ತವೆ. ಬಲೆ ಮೇಲಿದ್ರು ಕೆಳಗೆ ಹಂಗೆ ಇರ್ತಾವೆ, ನುಗ್ಗಲ್ಲ. ಭಯಂಕರ ಟ್ಯಾಲೆಂಟ್ ಅವು. ತಗೊಂಡೋಗೋದು ಬಲನ ಯಾಕಂದು ಇತ್ತೆಗೆ ಸೇರ್ಕೊಳ್ಳೋದು, ನಮ್ಮ ಇತ್ತೆಗೆ ಸೇರ್ಕೊಳ್ಳೋದು. ಯಾರ್ದವ ತಪ್ಪು? ತಪ್ಪು ಆಡ್ತಾವ.
ಮನೆಗೆ ಹೊಡಿತಕ್ಕೆ ಯಾವುದೋ ಒಂದು ಮತ್ತು ಇಂಥದ್ದು ಒಂದು ದೊಡ್ಡ ಒಂದು ಸರಿ ಎಳೆದ್ಬಿಟ್ಟು 167 ಕೆಜಿ ಮೀನು ಬಿದ್ದಿದ್ದೀವಿ ಕಣೆ. 167 ಕೆಜಿನ ಒಪ್ಪಿ ಆ ಮಟ್ಟಿಗೆ ಆಯ್ತಿದೆ ಮೀನುಗಳು ಬೀದಿಯಲ್ಲಿ 10 ಕೆಜಿ ಇಡೋಕ್ಕೆ ಅವಾಗ ಒಳ್ಳೆ ಮೀನಿದ್ದು. ನೀರು ಬಿಸಿ ಬರಬೇಕು. ಕಾವು ಆಗ್ಲಪ್ಪ ಬಾತುಳಿನ ಜಾಂಬಾತ್ ಬಿಟ್ರು ಆಯ್ತವ ಯಾವ ವಯಸ್ಸು ಕಪ್ಪು ಬೇಕಾಗತ್ತಾರ. ಅದು ಬಿದ್ದಿದ್ದಲ್ಲಿ ನಮಗೆ ಎಷ್ಟೇ ಬಿಡೋದು ನಮ್ಗೆ ಕಾಫಿ ಬಿಸಿ ಸಾಂಗ್ಬಿಟ್ಟು ಎತ್ತು ಕೂಡ ಒಂದು ಏನಂತೈತಿ ಬೇಡ ಇಲ್ಲಿ ಗಂಟ ನೈಟ್ ಹೊತ್ತು ಎಲ್ಲ ಹಂಚಿ ಬಂದ್ಬಿಡ್ತಾವ ಬಡಿ ಪಲಾವ್ ಸ್ವಲ್ಪ ಇದು ಮಾಡ್ಕೊಂಡು ಮೀನಾಗ ಕಡೆ ಹಾಕು. ಅದೆಲ್ಲ ಎಗರಲ್ಲ ಸಣ್ಣ ಆಯ್ತಾದ್ರೆ ಎಗರಲ್ಲ. ಈಚೆಯಿಂದ ಒಳಗೆ ಬರೀ ಕರೆಕ್ಟಾಗಿ ಕೊಡ್ತೆ. ಬಿಳಿ ಅಡಿ ಈಚೆಯಿಂದ ಒಳಗೆ ಬೆಳೀತಾಗಿತ್ತು ಬಿಳಿ. ಅದು ಸೇತ್ ಸೇತ್ ಮೂರು ನಾಲ್ಕು ಎತ್ತಿಡ್ಕ ಅತ್ತಗ ಡಬ್ಬಿ ದಿಕ್ಕು ಹಂಚ್ಕಡೆ ಬಲ್ಲನ. ಹಾಕು. ಬಿಡಿ ಸಾಯಂಕಾಲ ನಾವು ಆದ್ರೆ ನಮ್ಗೆ ಯಾವುದೋ ಒಂದು ಅದಕ್ಕೆ ಹಾಕಿಟ್ಟಣ ಎಳಿತದೆ. ಈ ಕಡೆ ನೋಡಿಲಿ ಇಲ್ಲಿ ಬೇಕಣ್ಣ. ಅದು ಯಾವುದೋ ಒಂದು ಆಗದ ಇದರಲ್ಲಿ ಎಳಿತಿಲ್ಲ ಏನು ಓಕೆ ಫ್ರೆಂಡ್ಸ್, ಇಲ್ಲಿಗೆ ಮುಗಿಸ್ತೀನಿ ವೀಡಿಯೋನ. ಅಷ್ಟೇ ಸಿಕ್ಕಿದ್ದು ಮೀನು. ಯಾಕೋ ಹೊಳೆಯಲ್ಲಿ ತುಂಬ ಮೀನು ಕಮ್ಮಿ ಆಗ್ಬಿಟ್ಟಿದೆ. ಮೊದಲು ತುಂಬ ಮೀನು ಇರ್ತಿತ್ತು, ಈಗ ಸ್ವಲ್ಪ ಮೀನು ಕಮ್ಮಿ ಆಗ್ಬಿಟ್ಟಿದೆ. ಮೊದಲು ಥರ ಇಲ್ಲ ಮೀನು ಈಗ. ಅಲ್ಲಿ ಹೊಳೆ ಒಳಗಡೆ ಸತ್ತೆ ಬೆಳೀತಿತ್ತು, ಆ ಸತ್ತೇನೂ ಬೆಳೀತಿಲ್ಲ ಈಗ. ಫುಲ್ ಎಲ್ಲ
ಗೆಜ್ಗಲ್ ಥರ ಆಗ್ಬಿಟ್ಟೈತೆ, ಬರೀ ಕಲ್ಲೇ ನೀರೊಳಗೆಲ್ಲ, ಮೀನಿಲ್ಲ. ಮೀನು ಇರಬೇಕಂದ್ರೆ ಮೊದಲು ಥರ ಸತ್ತೆ ಬೆಳಿಬೇಕು, ಸತ್ತೆ ಒಳಗಡೆ ಮೀನಿರುತ್ತೆ, ಸತ್ತೆ ಒಳಗಡೆ ಸೇರ್ಕೊಳ್ಳುತ್ತೆ ಮೀನು. ಈಗಿಲ್ಲ, ಬರೀ ನೀರು ಹರಿತಾ ಇರುತ್ತೆ ಅಷ್ಟೇ, ಎಲ್ಲ ಕಲ್ಲು. ಸತ್ತೆ ತಿನ್ಕೊಂಡು ಸತ್ತೆ ಒಳಗಡೆ ಸೇರ್ಕೊಂಡಿರುತ್ತೆ ಮೀನು. ಮೊದಲು ಥರ ಇಲ್ಲ ಈಗ, ಎಲ್ಲ ಫುಲ್ ಚೇಂಜ್ ಆಗ್ಬಿಟ್ಟೈತೆ. ಮೊದಲು ಯಾವ ಥರ ಇತ್ತು ಗೊತ್ತಾ ಮೀನು, ತುಂಬ ಮೀನಿತ್ತು ಮೊದಲು. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್.